ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವೆಂಕಟರಮಣ ಹೆಗಡೆ, ವೇದ ಆರೋಗ್ಯ ಕೇಂದ್ರ, ನಿಸರ್ಗ ಮನೆ, ಶಿರಸಿ. ಆತ್ಮೀಯ ವೀಕ್ಷಕರಿಗೆ, ಆತ್ಮೀಯ ಸಾಧಕರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೃದಯಪೂರ್ವಕ ಸ್ವಾಗತವನ್ನು ಹೇಳ್ತಾ, ಕಫ ಇರುವ ಕೆಮ್ಮು, ಕೆಲವು ಡ್ರೈ ಕಫ್ ಇರುತ್ತೆ, ಕೆಲವರಿಗೆ ಕಫ ಬರುತ್ತೆ, ಕಫ ಹೊರಗಡೆ ಬರುತ್ತೆ. ಈ ಕಫ ಇರುವ ಕೆಮ್ಮನ್ನು ಕಡಿಮೆ ಮಾಡಲಿಕ್ಕೆ ಯಾವ ಮನೆಮದ್ದುಗಳನ್ನು ಮಾಡ್ಬೋದು ಅನ್ನೋದನ್ನು ಡಾಕ್ಟರ್ ವಿನಾಯಕ್ ಹೆಬ್ಬಾರ್, ಧಾತ್ರಿ ಆಯುರ್ವೇದ ಕೇಂದ್ರ, ಶಿರಸಿ ಅವರು ಹೇಳಲಿಕ್ಕಿದ್ದಾರೆ. ಅದಕ್ಕೂ ಪೂರ್ವದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಡಾಕ್ಟರ್ ಹೆಗ್ಡೇಸ್ ಹೆಲ್ತ್ ಟಿಪ್ಸ್ ವಾಟ್ಸಪ್ ಗ್ರೂಪ್ ಲಿಂಕ್ ಇದೆ. ಆ ಲಿಂಕಿಗೆ ನೀವು ನಮ್ಮ ಗ್ರೂಪಿಗೆ ನೀವು ಜಾಯ್ನ್ ಆಗಿ, ಹಾಗೆಯೇ ಅಡ್ಮಿನ್ ನಂಬರ್ನ ಸೇವ್ ಮಾಡ್ಕೊಳ್ಳಿ. ಸೊ ದ್ಯಾಟ್ ನಾವು ಕಳಿಸುವಂಥ ಲಿಂಕ್ ಓಪನ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಅಷ್ಟೇ ಅಲ್ಲ, ಆದಮೇಲೆ ನಮ್ಮ ವೈದ್ಯರ ತಂಡ ಫ್ರೀ ಆನ್ಲೈನ್ ಕನ್ಸಲ್ಟೇಷನ್ಗೆ ರೆಡಿ ಇದೆ. ಫ್ರೀ ಆನ್ಲೈನ್ ಕನ್ಸಲ್ಟೇಷನ್ಗೋಸ್ಕರ 9448729434 ಅಥವಾ 7406853563 ನಂಬರಿಗೆ ಕರೆ ಮಾಡಿ. ಒಂದು 2 ಅಥವಾ 3 ದಿವಸದಲ್ಲಿ ವೈದ್ಯರು ಕಾಲ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ತಮ್ಮ ವೈಯಕ್ತಿಕ ಸಮಸ್ಯೆಗಳನ್ನು ಹೇಳಿಕೊಂಡು ಖಂಡಿತವಾಗಿ ಆಹಾರ ಔಷಧಿ, ಮನೆಮದ್ದು, ಔಷಧಿಗಳನ್ನು ನಿಮ್ಮ ಮನೆಗೆ ತರಿಸ್ಕೊಳ್ಳಿಕ್ಕೆ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ, ಈಗ ನಾವು ಡಾಕ್ಟರ್ ವಿನಾಯಕ್ ಹೆಬ್ಬಾರ್ ಅವರಿಂದ ಈ ಒಂದು ವಿಶೇಷವಾದ ವಿಷಯ, ಕಫ ಇರುವ ಕೆಮ್ಮನ್ನು ಕಡಿಮೆ ಮಾಡಿಕೊಳ್ಳುವಂಥ ವಿಧಾನವನ್ನು ತಿಳ್ಕೊಳ್ಳೋಣ ಬನ್ನಿ. ನಿಮಿಷದಲ್ಲಿ ಆರೋಗ್ಯ, ನಿಮ್ಮ ನಿಸರ್ಗ ಮನೆ ಶಿರಸಿ ಯೂಟ್ಯೂಬ್ ಚಾನಲ್ನಲ್ಲಿ. ನಮಸ್ಕಾರ. ಕಫ ತುಂಬ ಇದ್ದು ದಮ್ಮಿದೆ ಅಥವಾ ಕಫ ಇರುವಂಥ ಕೆಮ್ಮಿದೆ ಅಂತಾದರೆ ಅದಕ್ಕೆ ಒಂದು ಸುಲಭವಾದ, ತುಂಬ ಒಳ್ಳೆಯ ಪರಿಣಾಮಕಾರಿಯಾಗಿರುವಂಥ, ನಾನು ಮೊದಲೆಲ್ಲ ಕೆಲವು ಬಾರಿ ಹೇಳಿರುವಂಥ ಒಂದು ಮನೆಮದ್ದನ್ನು ಹೇಳಿಕೊಡ್ತೇನೆ. ಆಡು ಸೋಗೆ ಸೊಪ್ಪು ಅಥವಾ ಆಡು ಮುಟ್ಟದ ಸೊಪ್ಪು ಅಂತ ಇರುತ್ತಲ್ಲ, ಅದು ಎಲ್ಲ ಕಡೆ ಬೆಳ್ಕೊಳ್ಳುತ್ತೆ. ನೀವು ಒಂದು ಕಾಂಡವನ್ನು ತಂದು ಹೀಗೆ ಸುಮ್ಮನೆ ನೆಲದಲ್ಲಿ ಹಾಕಿಟ್ಟರು ಕೂಡ ಆರಾಮಾಗಿ ಬೆಳ್ಕೊಳ್ಳುತ್ತೆ. ಸೊ ಈ ಆಡು ಮುಟ್ಟದ ಸೊಪ್ಪು ಅಥವಾ ಅಡಥೋಡಾ ವಾಸಿಕಾ ಅನ್ನೋದಿನೋದ್ರ ಬೊಟಾನಿಕಲ್ ನೇಮ್, ವಾಸ ಅಂತ ನಾವು ಸಂಸ್ಕೃತದಲ್ಲಿ ಕರಿತೇವೆ. ಇದನ್ನು ತಂದು ಅದನ್ನು ಬೆಂಕಿ ಅಥವಾ ಬಾಳೆ ಎಲೆ ಒಳಗಡೆ ಇಟ್ಟು ಅದನ್ನು ಬೇಯಿಸ್ಕೊಳ್ಬೇಕು, ಇಲ್ಲ ಉಗಿಯಲ್ಲಿ ಅದನ್ನು ಬೇಯಿಸ್ಕೊಳ್ಬೇಕು. ಈ ರೀತಿ ಅದನ್ನು ಸಾಫ್ಟ್ ಮಾಡ್ಕೊಂಡಾದ ನಂತರ ಅದರ ರಸವನ್ನು ಹಿಂಡಬೇಕು. ಈ ರೀತಿ ರಸ ಒಂದು 2 ಚಮಚ ಅಷ್ಟು ಹಾಕ್ಕೊಳ್ಳಿ. ಅದಕ್ಕೆ 1 ಚಮಚ ಜೇನುತುಪ್ಪ ಹಾಕಿ, ಅದಕ್ಕೆ ಒಂದು ಅರ್ಧ ಚಮಚ ಹಿಪ್ಪಲಿ ಪುಡಿ ಹಾಕಿ, ಇದನ್ನು ದಿವಸಕ್ಕೆ 3 ಭಾಗ ಮಾಡಿಕೊಂಡು, ಇದನ್ನೇ 3 ಭಾಗ ಮಾಡಿಕೊಳ್ಬೇಕು. ಇದರಲ್ಲಿ ಒಂದೊಂದು ಭಾಗವನ್ನು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಆಹಾರದ ಮೊದಲು ತಗೊಳ್ಬೇಕು. ಈ ರೀತಿ 2 ರಿಂದ 3 ದಿನ ತಗೊಂಡ್ರೆ ಕಫಯುಕ್ತ ಕೆಮ್ಮು ಕಂಟ್ರೋಲಿಗೆ ಬಂದುಬಿಡತ್ತೆ. ಕಫ ಎಲ್ಲ ಕೆಲವೊಬ್ಬರಿಗೆ ವಾಂತಿ ಕೂಡ ಆಗ್ಬೋದು. ತುಂಬ ಸಡಲಾಗಿ ತುಂಬ ಆರಾಮಾಗುತ್ತೆ. ಈ ಮನೆಮದ್ದನ್ನು ನಿಮ್ಮವ್ರ ಜೊತೆಗೆಲ್ಲ ಹಂಚಿಕೊಂಡು ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯ ಸಿಗ್ತೇನೆ. ಧನ್ಯವಾದ.